ಹಲೋ ಫ್ರೆಂಡ್ಸ್ ಈಗ ನೀವು ನೋಡ್ತಿದ್ದೀರಾ ಟೆಕ್ ಮಲ್ಲಿ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್ ನಾನೇ ನಿಮ್ಮ ಮಲ್ಲಿಕಾರ್ಜುನ ಮಾತಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಒಂದು ಪ್ರಾಡಕ್ಟ್ ಅನ್ನು ಅನ್ಬಾಕ್ಸಿಂಗ್ ಮಾಡೋಣ. ನಮ್ಮ ಚಾನಲ್ ಅಲ್ಲಿ ಇದೆ ಸೆಕೆಂಡ್ ಪ್ರಾಡಕ್ಟ್ ಅನ್ಕೊಂತೀನಿ ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು. ಸೆಕೆಂಡ್ ಪ್ರಾಡಕ್ಟ್ ಅಲ್ಲ, ಫಸ್ಟ್ ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು. ಇನ್ನೊಂದು ಚಾನಲ್ ಅಲ್ಲಿ ನಾನು ಅನ್ಬಾಕ್ಸಿಂಗ್ ಮಾಡಿರೋ ವಿಡಿಯೋಸ್ ಜಾಸ್ತಿ ಹಾಕಿದ್ದೀನಿ. ಆ ಚಾನಲ್ ಒಂದು ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ಮೈ ಸೆಕೆಂಡ್ ಚಾನಲ್ ಅಂತ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಅಲ್ಲಿಂದ ನೀವು ಆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಮತ್ತೆ ಆ ಚಾನಲ್ ಅಲ್ಲಿ ಸ್ವಲ್ಪ ಯೂಸ್ಫುಲ್ ಇನ್ಫಾರ್ಮೇಶನ್ ಹಾಕ್ತೀನಲ್ಲ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಆ ಪ್ರಾಡಕ್ಟ್ ಬಂದ್ಬಿಟ್ಟು ಇದೆ ನೋಡಿ ಫ್ರೆಂಡ್ಸ್. ಇದೇ ಪ್ರಾಡಕ್ಟ್ ಅನ್ನು ಅನ್ಬಾಕ್ಸಿಂಗ್ ಮಾಡೋದು. ನಾನು ಫ್ಲಿಪ್ಕಾರ್ಟ್ ಇಂದ ತರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಪ್ರಾಡಕ್ಟ್ ಫ್ಲಿಪ್ಕಾರ್ಟ್ ಇಂದ ಅಂದ್ರೆ ಸ್ವಲ್ಪ ಜಾಸ್ತಿ ನಾನೇ ಇತ್ತು ತರಿಸಿ. ಆ ಪ್ರಾಡಕ್ಟ್ ಸ್ವಲ್ಪ ನಾವು ಕಲ್ದೋಗಿದ್ದೀವಿ ಅಂದ್ಕೊಂಡ್ವಿ. ನಾವು ಅವತ್ತು ಫೋರ್ ಪ್ರಾಡಕ್ಟ್ಸ್ ಅನ್ನು ತಂದಿದ್ದು. ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಶೋಕೇಶ್, ಹಿಂದ್ಗಡೆ ಟಿವಿ ಶೋಕೇಶ್ ಇರುತ್ತೆ ನೋಡಿ ಫ್ರೆಂಡ್ಸ್. ಅದ್ರ ಮೇಲೆ ಇಟ್ಟಿದ್ರೆ ಒಂದು ಪ್ರಾಡಕ್ಟ್ ಕೆಳಗಡೆ ಬಿದ್ದೋಗಿದೆ ಹಿಂದ್ಗಡೆಗೆ. ನಾವು ಇವತ್ತು ಕ್ಲೀನ್ ಮಾಡುವಾಗ ಅದು ಪ್ರಾಡಕ್ಟ್ ಸಿಕ್ ಫ್ರೆಂಡ್ಸ್ ನೋಡಿ. ಇದೆ ಫ್ರೆಂಡ್ಸ್ ಆ ಪ್ರಾಡಕ್ಟ್ ಬಂದ್ಬಿಟ್ಟು. ನಾನು ಅದು ಸಿಕ್ಕಿದ ತಕ್ಷಣ ಅನ್ಬಾಕ್ಸಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇಂಥ ವಿಡಿಯೋ ಇನ್ನ ಯಾರು ಮಾಡಿರಲ್ಲ ಇಷ್ಟೊತ್ತವರೆಗೂ. ನೋಡಿ ಇವಾಗ ಆ ಪ್ರಾಡಕ್ಟ್ ಹೆಂಗಿರುತ್ತೆ ಏನಂತ. ಆ ಪ್ರಾಡಕ್ಟನ್ನ ಇವಾಗ ಓಪನ್ ಮಾಡೋಣ ಫ್ರೆಂಡ್ಸ್. ನೋಡಿ, ನಾನು ಇಲ್ಲೊಂದು ಟೇಪ್ ಕೊಟ್ಬಿಟ್ಟರು, ಟೇಪ್ ಥರ. ಟೇಪ್ ಕಿತ್ತಾಗಿದೆ ಫ್ರೆಂಡ್ಸ್. ಇವಾಗ ಪ್ರಾಡಕ್ಟಲ್ಲಿ ಸ್ವಲ್ಪ ನೀವು ಇಂಥ ಪ್ರಾಡಕ್ಟ್ಸನ್ನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದಾಗ ಹಿಂದ್ಗಡೆ ಕೊಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ಈ ರೀತಿ ನಿಮ್ಗೆ ಸರಿಯಾಗಿ ಕಾಣಿಸ್ತಾ ಇದೆ, ಲೈಟಿಂಗ್ಗೆ ಸರಿಯಾಗಿ ಕಾಣಿಸ್ತೀರಾ ಇರ್ಬೋದು. ಹಿಂದ್ಗಡೆ ಅಂದರೆ ಒಂದು ಪೇಪರ್ ಥರ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಅದರಲ್ಲಿ ಬಿಲ್ಲು ಎಲ್ಲ ಹಾಕಿ ಅದರ ರೇಟು ಎಷ್ಟು, ನಿಮ್ಮ ಹೆಸರು ಎಲ್ಲ, ಒಂದು QR ಕೋಡ್ ಇರುತ್ತೆ. ಆ ಪೇಪರನ್ನು ಈ ಕವರನ್ನು ನೀವು ಹಾಗೆ ಇಟ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಆ ಪ್ರಾಡಕ್ಟ್ ಚೆನ್ನಾಗಿಲ್ಲ, ಏನಾದರೂ ಬ್ರೋಕನ್ ಆಗಿದ್ರೆ ನೀವು ವಾಪಸ್ ಮಾಡುವಾಗ ಇದು ಇರಲೇಬೇಕು ಫ್ರೆಂಡ್ಸ್. ಈ ಕವರು ಇಲ್ಲ ಅಂದರೆ ಅವ್ರು ತಗೊಳ್ಳಲ್ಲ. ಈ ಕವರ್ ಇಲ್ಲ ಅಂದರೂ ಅದರಲ್ಲಿ ಒಂದು ಪೇಪರ್ ಇನ್ಸರ್ಟ್ ಮಾಡಿರ್ತಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ವೈಟ್ ಕವರ್ ಥರ ಕಾಣಿಸ್ತಾ ಇದೆ ನೋಡಿ. ಆ ಪೇಪರ್ ಇದ್ದರೆ ಸಾಕು, ಅವ್ರು ರಿಟರ್ನ್ ತಗೊತಾರೆ. ಆ ಪೇಪರನ್ನು ಬಿಸಾಕೋಣ. ನೀವು ಡಸ್ಟ್ಬಿನಲ್ಲಿ ಹಾಕ್ಬೇಡಿ. ನೀಟ್ ಆ್ಯಂಡ್ ಸ್ವಚ್ಛತೆ ನಾವು ಮೇಂಟೈನ್ ಮಾಡಬೇಕಲ್ಲ, ಅದಕ್ಕೆ ಡಸ್ಟ್ಬಿನಲ್ಲಿ ಹಾಕ್ಬಿಡಿ. ಇವಾಗ ಆ ಪ್ರಾಡಕ್ಟನ್ನು ಇದು ಓಪನ್ ಮಾಡಿಬಿಟ್ಟೆ ಫ್ರೆಂಡ್ಸ್. ಅವರು ಸ್ವಲ್ಪ ಟೇಪು ಹಾಕಿಲ್ಲ, ಏನಾಗಿಲ್ಲ ಅವರು. ಇದು ಸ್ವಲ್ಪ ಕಂಪ್ನಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲೆಕ್ಟ್ರಿಕ್ ಎಲ್ಲ ಇದೆ. ಇಂಥ ಕಂಪ್ನಿಯನ್ನು ಯೂಸ್ ಮಾಡೋದು. ಐಪರ್ ಅಂತೆ, ಐಪರ್ ಅಲ್ಲ, ಐಗ್ರೋ ಅಂತೆ, HIGROVE ಅಂತ, ಐಗ್ರೋ ಅಂತ. ಇಲ್ಲಿ ಸ್ವಲ್ಪ ಈ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಇಲ್ಲಿ ಡೀಟೇಲ್ಸ್ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಹತ್ರ ಎತ್ಕೊಂಡು ಬಂದರೆ ಸ್ವಲ್ಪ ಸರಿಯಾಗಿ ಕಾಣಿಸಲ್ಲ ಅಂತ ದೂರದಿಂದನೇ ತೋರಿಸ್ತಾ ಇದ್ದೀನಿ. ಅದರಲ್ಲಿರೋ ಪ್ರಾಡಕ್ಟ್ ಇದೆ ಫ್ರೆಂಡ್ಸ್. ಇವಾಗ ಪ್ರಾಡಕ್ಟಲ್ಲಿರೋ ಜಾಸ್ತಿ ಐಟಮ್ಸ್ ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇವರು ಸ್ವಲ್ಪ ಚೆನ್ನಾಗಿ ಪ್ಯಾಕಿಂಗ್ ಮಾಡಿಲ್ಲ, ಇಲ್ಲ. ಇದು ಸ್ವಲ್ಪ ಕಂಪ್ನಿ ಮಾತ್ರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ಜನ ಎಲೆಕ್ಟ್ರಿಷಿಯನ್ಸ್ ಎಲ್ಲ ಇಂಥ ಪ್ರಾಡಕ್ಟ್ ಅಂದರೆ ಈ ಕಂಪ್ನಿಯನ್ನೇ ಜಾಸ್ತಿ ಯೂಸ್ ಮಾಡೋದು. ಸ್ವಲ್ಪ ಡೀಟೇಲ್ಸ್ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ISI ಅಂತ ಚಿಕ್ಕದಾಗಿ ಹಾಕಿದ್ದಾರೆ ಇದರಲ್ಲಿ. ಅದು ಯಾಕೆ ಚಿಕ್ಕದಾಗಿ ಹಾಕಿದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ISI ಬ್ರ್ಯಾಂಡು ಕ್ವಾಲಿಫೈ ಕೂಡ ಆಗಿದೆ ಫ್ರೆಂಡ್ಸ್. ಎಲೆಕ್ಟ್ರಿಷಿಯನ್ಸ್ ಇದನ್ನು ಜಾಸ್ತಿ ಬೈ ಮಾಡ್ಬೋದು. ಯಾರಾದರೂ ಸ್ವಲ್ಪ ಜನ ಎಲೆಕ್ಟ್ರಿಷಿಯನ್ಸ್ ಗೊತ್ತಿಲ್ಲದಿರೋ ಇರುತ್ತೆ ಇಂಥ ಕಂಪ್ನಿ, ನೀವು ಕೂಡ ಬೈ ಮಾಡ್ಬೋದು. ಜಾಸ್ತಿ ಜನ ಇಂಥ ಕಂಪ್ನಿನೇ ಬೈ ಮಾಡೋದು. ಕಂಪ್ನಿ ಅಂದರೆ ಕಂಪ್ನಿ ಅಲ್ಲ, ಆ ಕಂಪ್ನಿ ಐಟಮ್ಸನ್ನು ಬೈ ಮಾಡ್ತಾರೆ. ಇವಾಗ ಅದರಲ್ಲಿರೋ ಐಟಮ್ಸನ್ನು ಓಪನ್ ಮಾಡೋಣ. ಇದೇ ಫ್ರೆಂಡ್ಸ್, ಇದು ಸಾಲ್ಟ್ರಿಂಗ್ ಮಿಷಿನ್ ಅಂತ ಇದ್ರ ನೇಮ್ ಬಂದ್ಬಿಟ್ಟು. ಇನ್ನೂ ಐಟಮ್ಸ್ ಅದರಲ್ಲಿದೆ, ಒಂದೊಂದೇ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅದರಲ್ಲಿ ಬಂದ್ಬಿಟ್ಟು ಜಾಸ್ತಿ ಲೆಂತಿ ಇದೆ ಫ್ರೆಂಡ್ಸ್. ಎಲ್ಲ ಸಾಲ್ಟ್ರಿಂಗ್ ಮಿಷಿನ್ ನಾನು ಇಷ್ಟೊತ್ತವರೆಗೂ ನೋಡಿರೋ ಸಾಲ್ಟ್ರಿಂಗ್ ಮಿಷಿನಲ್ಲಿ ಇಷ್ಟು ಲೆಂತ್ ಇರೋ ವೈರು ಕೊಟ್ಟಿರಲ್ಲ ಫ್ರೆಂಡ್ಸ್. ಇದು ನೀವು ಚಿಕ್ಕದಾಗ ಅನ್ಕೊಂತೀರ, ಚಿಕ್ಕದೇ ಇರೋದಂತ. ಕ್ಯಾಮ್ರಾ ಕೂಡ ಸಾಕಾಗ್ತಾ ಇಲ್ಲ ಫ್ರೆಂಡ್ಸ್ ತೋರ್ಸೋಕ್ಕೆ. ಇದು ಜಾಸ್ತಿ ಚಿಕ್ಕದಾಗ ಇರೋದು, ಎಷ್ಟು ಲೆಂತ್ ಇಲ್ಲ ಅನ್ಕೋತೀರಾ. ಸ್ವಲ್ಪ ಎಲ್ಲ ಎಲೆಕ್ಟ್ರಿಷಿಯನ್ಸು ಸ್ವಲ್ಪ ಕಟ್ ಮಾಡಿಬಿಟ್ಟು ಜಾಸ್ತಿ ಲೆಂತ್ ಮಾಡ್ಕೊಂಡಿರ್ತಾರೆ ಫ್ರೆಂಡ್ಸ್. ಎಕ್ಸ್ಟ್ರಾ ವೈರು ಎಕ್ಸ್ಟೆಂಡ್ ಮಾಡ್ಕೊಂಡಿರ್ತಾರೆ ವೈರು. ನಾನು ಈ ಪ್ರಾಡಕ್ಟ್ ಮಾತ್ರನೇ ಫ್ರೆಂಡ್ಸ್ ಇಷ್ಟು ದೊಡ್ಡದಾಗಿ ಲೆಂತ್ ಇರೋ ವೈರು ನೋಡ್ತಾ ಇರೋದು. ಈ ಪ್ಲಗ್ ಬಂದ್ಬಿಟ್ಟು 2 ಪಾರ್ಟ್ಸ್ ಇರುತ್ತೆ ಫ್ರೆಂಡ್ಸ್. ಎಲ್ಲ ಸಾಲ್ಡ್ರಿಂಗ್ ಮಿಷಿನ್ಸ್ಗೂ ಇದಕ್ಕೆ ಮಾತ್ರ 3 ಪಾರ್ಟ್ಸ್ ಇದೆ ಈ ಕಂಪ್ನಿಗೆ ಮಾತ್ರ. ಯಾಕಂದರೆ ಈ ಕಂಪ್ನಿ ಪೇಟೆಂಟ್ ಮಾಡ್ಕೊಂಡಿರುತ್ತೆ, ಆದ್ದರಿಂದ. ಇದಕ್ಕೆ ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಇಲ್ಲಿ ಬ್ರೌನ್ ಕಲರ್ ಥರ ಕಾಣಿಸ್ತಾ ಇದೆ. ಇದು ಯಾಕಂದರೆ ಸ್ವಲ್ಪ ಬ್ರೌನ್ ಕಲರ್ ಥರ, ಇನ್ನೊಂದು ಸಿಲ್ವರ್ ಕಲರ್ ಇದೆ ನೋಡಿ. ಜಾಸ್ತಿ ಚೆನ್ನಾಗಿರುತ್ತೆ. ನೀವು ಇದನ್ನು ಪ್ಲಗ್ ಮಾಡಿಬಿಟ್ಟು ಇನ್ಸರ್ಟ್ ಮಾಡಿಬಿಟ್ಟು ಒಂದು ಕೊಂಬಿ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಆ ಕೊಂಬಿನ ಅಲ್ಲಿ ಇಟ್ಬಿಟ್ಟು ನೀವು ಸಾಲ್ಡ್ರಿಂಗ್ ಮಾಡ್ಬೋದು ಹಿಂಗೆ. ಅದನ್ನು ಕರೆಂಟ್ಗೆ ಹಾಕಿದ್ದೀನಿ ಇವಾಗ.
ಹಂಗೆ ಅನ್ಕೊಳ್ಳಿ. ಇವಾಗ ಸಾಲ್ಡ್ರಿಂಗ್ ಮಾಡ್ಬೋದು ಹಿಂಗೆ ಜಾಸ್ತಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನೀವೇನಾದರೂ ವೈರು ಬಲ್ಪಲ್ಲೂ ಏನಾದರೂ ಬ್ಯಾಟ್ರಿ ಅಂಥದ್ರಲ್ಲಿ ಟಾರ್ಚ್ ಲೈಟಲ್ಲಿ ಅಂಥದ್ರಲ್ಲಿ ವೈರು ಸ್ವಲ್ಪ ಕಿತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅಂತ ಹತ್ರ ನೀವು ಸಾಲ್ಡ್ರಿಂಗ್ ಮಿಷಿನಿಂದ ಸಾಲ್ಡ್ರಿಂಗ್ ಮಾಡ್ಕೋಬೋದು. ಎಲ್ಲ ಹೌಸ್ ಅಂಡ್ ಇದು ಬಾಯ್ಸ್ ಅಲ್ಲ ಫ್ರೆಂಡ್ಸ್, ಲೇಡೀಸ್ ಕೂಡ ಯೂಸ್ ಮಾಡ್ಬೋದು. ಇದು ಜಾಸ್ತಿ ಸ್ಮೂತ್ ಅಂಡ್ ಫ್ಲೆಕ್ಸಿಬಲ್ ಆಗಿರುತ್ತೆ ಜಾಸ್ತಿ. ನೋಡಿ ಫ್ರೆಂಡ್ಸ್, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಏನು ನಿಮಗೆ ಎಲೆಕ್ಟ್ರಿಷಿಯನ್ಸ್ ಅಂದರೆ ಶಾಕು ಅಂತದ್ದು ಏನು ಎಲ್ಲ. ಇದನ್ನು ಇವಾಗಿಂತ ಇದು ಬ್ರೌನ್ ಕಲರ್ ಇದೆ ನೋಡಿ ಫ್ರೆಂಡ್ಸ್, ಅದನ್ನ ನಿಮಗೆ ಇನ್ಸರ್ಟ್ ತೆಗೆದುಬಿಡು ಫ್ರೆಂಡ್ಸ್. ಈ ರೀತಿ ತೆಗೆದು ಬಿಡ್ಬೋದು, ಮತ್ತೆ ಆಗ್ಬೋದು ಫ್ರೆಂಡ್ಸ್. ಹಿಂಗೆ ಈಗ ಮತ್ತೆ ಇನ್ಸರ್ಟ್ ಮಾಡ್ಬೋದು. ಈ ಪ್ರಾಡಕ್ಟನ್ನು ಸ್ವಲ್ಪ ನಾವು ಪಕ್ಕಕ್ಕೆ ಇಡೋಣ, ಮತ್ತೆ ತೋರಿಸ್ತೀನಿ. ಇನ್ನು ಇದರಲ್ಲೆಲ್ಲ ಪ್ರಾಡಕ್ಟ್ಸ್ ಇದೆ ನೋಡಿ ಫ್ರೆಂಡ್ಸ್. ಇದೊಂದಿದೆ ಫ್ರೆಂಡ್ಸ್, ಇದರಲ್ಲಿ ಇದು ಕೊಟ್ಬಿಟ್ಟಿದ್ದಾರೆ ಇಂಥದ್ದು ಕಟಿಂಗ್ ಥರ. ಇದೇನಕ್ಕೆ ಯೂಸ್ ಆಗುತ್ತೆ ಅಂದರೆ, ಇದು ನೀವು ವೈರ್ಸ್ ಕಟ್ ಮಾಡೋಕ್ಕೆ ಫ್ರೆಂಡ್ಸ್. ವೈರ್ಸ್ ಇದಿರುತ್ತೆ ನೋಡಿ, ಸ್ವಲ್ಪ ಮೇಲ್ಗಡೆ ಪ್ಲಾಸ್ಟಿಕ್ ಥರ ಇರುತ್ತೆ ನೋಡಿ, ಅದನ್ನು ಹಿಂಗೆ ತೆಗೆದುಬಿಡ್ಬೇಕಂದ್ರೆ ವೈರ್ಗೆ ಇಲ್ಲಿ ಇನ್ಸರ್ಟ್ ಮಾಡಿಬಿಟ್ಟು ಹಿಂಗೆ ತೆಗೆದುಬಿಡ್ಬೋದು ಫ್ರೆಂಡ್ಸ್. ಮತ್ತೆ ಇದನ್ನು ಹಿಂಗೆ ಒತ್ತಿ ಹಿಂಗೆ ಲಾಕ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ಹಿಂಗೆ ಒತ್ತಿಬಿಟ್ಟು ಹಿಂಗೆ ಇಲ್ಲಿ ಸ್ವಲ್ಪ ಬಟನ್ ಇರುತ್ತೆ, ಅದನ್ನು ಹಿಂಗೆ ಅಂದ್ಬಿಟ್ಟು ಹಿಂಗೆ ಲೂಸ್ ಬಿಟ್ಬಿಟ್ರೆ ಅದು ಸ್ವಲ್ಪ ಲಾಕ್ ಆಗುತ್ತೆ, ಹಿಂಗೆ ಇರುತ್ತೆ. ಇದನ್ನು ಮತ್ತೆ ನೀವು ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಬಂದುಬಿಡುತ್ತೆ ಫ್ರೆಂಡ್ಸ್ ಈ ರೀತಿ. ಮತ್ತೆ ನೀವು ಹಿಂಗೆ ಅಂದ್ಬಿಟ್ಟು ಇದನ್ನು ಒಳಗಡೆ ಪ್ರೆಸ್ ಮಾಡಿ ಹಿಂಗೆ ಬಿಟ್ಬಿಟ್ರೆ ಹಿಂಗೆ ಲಾಕ್ ಆಗುತ್ತೆ ಫ್ರೆಂಡ್ಸ್. ಇದಷ್ಟೇ ಇದು ಯೂಸ್ ಆಗೋದು, ಇನ್ನೇನಕ್ಕೆ ಯೂಸ್ ಆಗೋಲ್ಲ. ವೈರ್ಸ್ ಕಟ್ ಮಾಡೋಕ್ಕೆ ಅಂಥದಕ್ಕೆ ಮಾತ್ರ ಇದು ಯೂಸ್ ಆಗೋದು. ಇದನ್ನು ಪಕ್ಕಕ್ಕೆ ಇಡೋಣ. ಇನ್ನೂ ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ಸ್ ಇದೆ ಫ್ರೆಂಡ್ಸ್. ಇದು ನೋಡಿ, ಸ್ವಲ್ಪ ಎಲೆಕ್ಟ್ರಿಷಿಯನ್ಸ್ ಅಂದರೆ ಸ್ವಲ್ಪ ವೈರ್ ಕಮ್ಮಿ ಇರುತ್ತೆ ನೋಡಿ ಫ್ರೆಂಡ್ಸ್. ಸಾಲ್ಡ್ರಿಂಗ್ ಮಾಡೋಕ್ಕೆ ಇದನ್ನು ಸಾಲ್ಡ್ರಿಂಗ್ ಮಾಡ್ಬೋದು, ಅದರಲ್ಲಿ ಇಟ್ಬಿಟ್ಟು ಹಿಂಗೆ ಸಾಲ್ಡ್ರಿಂಗ್ ಮಾಡ್ಬೋದು ಈ ಕಮ್ಮಿಯಿಂದ. ಅದಕ್ಕೆ ಜಾಸ್ತಿ ಯೂಸ್ ಆಗುತ್ತೆ. ಅದನ್ನು ಪಕ್ಕಕ್ಕೆ ಹೋಗೋಣ. ಇದರಲ್ಲಿ ಇನ್ನೂ ಸ್ವಲ್ಪ ಇದು ಕೊಟ್ಬಿಟ್ಟು, ಇದು ಸಾಲ್ಡ್ರಿಂಗ್ ಪ್ಲಗ್ಸ್ ಅಂತ ನೋಡಿ ಫ್ರೆಂಡ್ಸ್. ಇದ್ರ ಮೇಲೆ ಸಾಲ್ಡ್ರಿಂಗ್ ಪ್ಲಗ್ಸ್ ಅಂತ ಹಾಕಿದ್ದಾರೆ ನೋಡಿ, ಗೊತ್ತಾಗ್ತಾ ಇದೆ ಅನಿಸುತ್ತೆ, ಸಾಲ್ಡ್ರಿಂಗ್ ಪ್ಲಗ್ಸ್ ಅಂತ. ಇದರಲ್ಲಿ ಬಂದ್ಬಿಟ್ಟು ಇವಾಗ ಓಪನ್ ಮಾಡೋಣ ಫ್ರೆಂಡ್ಸ್. ಇದರಲ್ಲಿ ಒಂದು ಥರ ಪೇಸ್ಟ್ ಕೊಟ್ಬಿಟ್ಟಿದ್ದಾರೆ. ಇದರಲ್ಲಿ ನೀವು ಸಾಲ್ಡ್ರಿಂಗ್ ಮಾಡಿದಾಗ ಅದು ಶೈನಿಂಗ್ ಹೊಡಿಯೋಕ್ಕೆ ಇದು ಸಾಲ್ಡ್ರಿಂಗ್ ಪ್ಲಗ್ಸ್ ಅಂತ ಹಾಕ್ತಾರೆ ನೋಡಿ. ಕ್ವಿಕ್ ಆ್ಯಂಡ್ ಬ್ರೈಟ್ ಸಾಲ್ಡರ್ ಅಂದರೆ ಸ್ವಲ್ಪ ಬ್ರೈಟಾಗಿ ಸಾಲ್ಡರಿಂಗ್ ಮಾಡೋಕ್ಕೆ. ಬ್ರೈಟ್ ಅಂದರೆ ಸ್ವಲ್ಪ ಚೆನ್ನಾಗಿ ಸಾಲ್ಡ್ರಿಂಗು. ನೀವೇನಾದರೂ ಸಾಲ್ಡ್ರಿಂಗ್ ಮಾಡಿದಾಗ ಅದು ಸರಿಯಾಗಿ ಸಾಲ್ಡ್ರಿಂಗ್ ಆಗಲಿಲ್ಲ ಅಂದರೆ ಇದನ್ನು ಹಚ್ಬಿಟ್ರೆ ಸ್ವಲ್ಪ ಚೆನ್ನಾಗಿ ಸಾಲ್ಡ್ರಿಂಗ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಪಕ್ಕಕ್ಕೆ ಇಡೋಣ. ಇದರಲ್ಲಿ ಇನ್ನೊಂದು ಐಟಮ್ ಅಂದರೆ ಇದನ್ನು ಇಟ್ಬಿಟ್ಟು ಸಾಲ್ಡ್ರಿಂಗ್ ಅಂತ ರಿಮೂವ್ ಮಾಡ್ಬೋದು ಫ್ರೆಂಡ್ಸ್. ಸಾಲ್ಡ್ರಿಂಗ್ ಮಾಡಿರ್ತೀರಲ್ಲ ಮೊದಲೇ ಅದನ್ನು ರಿಮೂವ್ ಮಾಡ್ಬೋದು. ಇಷ್ಟೇ ಫ್ರೆಂಡ್ಸ್ ಇದರಲ್ಲಿ ಬಂದಿರೋ ಪ್ರಾಡಕ್ಟ್ಸ್ ಬಂದುಬಿಟ್ಟು ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಏನಿಲ್ಲ ಪ್ರಾಡಕ್ಟ್ಸು. ಇವಾಗ ನೋಡೋಣ ನೋಡಿ, ಇದರಲ್ಲಿ ಏನಿಲ್ಲ ಅಷ್ಟೇ. ಇವಾಗ ತೋರಿಸ್ತೀನಿ ಫ್ರೆಂಡ್ಸ್ ಸಾಲ್ಡ್ರಿಂಗ್ ಯಾವ ರೀತಿ ಮಾಡೋದಂತ. ನಾನೇನು ಪ್ಲಗ್ಗಿಗೆ ಇನ್ಸರ್ಟ್ ಮಾಡಿ ತೋರಿಸಲ್ಲ, ಸುಮ್ಮನೆ ನಾರ್ಮಲ್ ಆಗಿ ಅದೇ ರೀತಿ ನಾರ್ಮಲ್ ಆಗಿ ತೋರಿಸ್ತೀನಿ. ಕುಮ್ಮಿ ಎಲ್ಲೋ ಬಿದ್ದೋಗಿದೆ ಫ್ರೆಂಡ್ಸ್. ಅದು ಸ್ವಲ್ಪ ತೆಗಿಯೋಕ್ಕಾಗ್ತಿಲ್ಲ, ಯಾಕಂದರೆ ಕ್ಯಾಮ್ರಾ ಮುಂದೆಯಿಂದ ಮತ್ತೆ ಹೋಗ್ಬೇಕಾಗುತ್ತೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಇದನ್ನು ಇವಾಗ ಇನ್ಸರ್ಟ್ ಮಾಡಿದ್ದೀವಿ ಪ್ಲಗ್ಗೆ ಅಂದ್ಕೊಳ್ಳಿ. ಇವಾಗ ಇನ್ಸರ್ಟ್ ಆಗಿದೆ ಅದು. ಇದನ್ನೇ ಆ ಕಮ್ಮಿ ಅಂದ್ಕೊಳ್ಳಿ, ಸಿಲ್ವರ್ ಥರ ಇರುತ್ತೆ, ಅದು ಎಲ್ಲೋ ಬಿದ್ದೋಗಿದೆ ನೋಡಿ ಫ್ರೆಂಡ್ಸ್. ಇದನ್ನು ಹಿಂಗೆ ನೀವು ಏನಾದರೂ ವೈರ್ಗೆ ಇಟ್ಬಿಟ್ಟು ಹಿಂಗೆ ಸಾಲ್ಡ್ರಿಂಗ್ ಮಾಡ್ಬೋದು ಫ್ರೆಂಡ್ಸ್. ಇನ್ನೊಂದು ಕೊಟ್ಟಿದ್ದಾರೆ, ನೀವು ಇದನ್ನು ಈ ಕಮ್ಮಿಯನ್ನು ಸ್ವಲ್ಪ ಕಟ್ ಮಾಡ್ಕೊಂಡಿರ್ತೀರ ಅಂದರೆ ಇದನ್ನು ಹಿಂಗೆ ಇಟ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ನಿಮ್ಗೆ ಇದಾಗುತ್ತೆ, ಹೀಟ್ ಆಗುತ್ತೆ. ಹಿಂಗೆ ಇಟ್ಕೊಂಡ್ಬಿಟ್ಟು ಇದು ಕಟ್ ಮಾಡಿರ್ತಾರಲ್ಲ ಅದನ್ನು ಇಟ್ಕೊಂಡ್ಬಿಟ್ಟು ಇದನ್ನು ಕರೆಂಟಿಗೆ ಪ್ಲಗ್ ಮಾಡಿರ್ತಾರಲ್ಲ ಹಿಂಗೆ ಅಲ್ಲಿ ಇಟ್ಬಿಟ್ರೆ ಹಿಂಗೆ ಸಾಲ್ಡ್ರಿಂಗ್ ರಿಮೂವ್ ಆಗೋಗುತ್ತೆ ಫ್ರೆಂಡ್ಸ್. ರಿಮೂವ್ ಆಗೋಕ್ಕೆ ಮಾತ್ರ ಇದನ್ನು ಯೂಸ್ ಮಾಡಬೇಕು. ಇನ್ನೊಂದು ಸಿಲ್ವರ್ ಕಮ್ಮಿ ಥರ ಇರುತ್ತೆ, ಅದನ್ನು ಪೇಸ್ಟ್ ಮಾಡೋಕ್ಕೆಂದರೆ ವೈರನ್ನೆಲ್ಲ ಅದಕ್ಕೆ ಜಾಯಿಂಟ್ ಮಾಡೋಕ್ಕೆ ಸಾಲ್ಡ್ರಿಂಗ್ ಮಾಡೋಕ್ಕೆ ಅದನ್ನು ಯೂಸ್ ಮಾಡ್ಬೋದು. ಈ ಸಾಲ್ಡ್ರಿಂಗ್ ರಿಮೂವ್ಗೆ ಇನ್ನೊಂದು ಸಾಲ್ಡ್ರಿಂಗ್ ಪೇಸ್ಟ್ ಮಾಡೋದಕ್ಕೆ ಫ್ರೆಂಡ್ಸ್. ನೀವು ಅವೆರಡು ಪಾಯಿಂಟ್ಸನ್ನು ನೀವು ಸರಿಯಾಗಿ ಜ್ಞಾಪಕ ಇಟ್ಕೊಳ್ಳಿ, ಆವಾಗ ಮಾತ್ರ ನಿಮ್ಗೆ ಗೊತ್ತಾಗೋದು ಅದು ಯಾವ ರೀತಿ ಯೂಸ್ ಮಾಡಬೇಕು ಏನು ಅಂತ. ಇವತ್ತು ಬಂದುಬಿಟ್ಟು ಈ ಸಾಲ್ಡ್ರಿಂಗ್ ಒಂದು ಸ್ವಲ್ಪ ಇದು ಬಂದುಬಿಟ್ಟು ಸ್ವಲ್ಪ ಅಂದರೆ ಅನ್ಬಾಕ್ಸಿಂಗ್ ವಿಡಿಯೋ ಬಂದುಬಿಟ್ಟು ಇಷ್ಟೇ ಫ್ರೆಂಡ್ಸ್. ಇದರಲ್ಲಿ ಇನ್ನೊಂದು ಇದು ಕೊಟ್ಟಿದ್ದಾರೆ ಅಂತ ಹೇಳ್ದಲ್ಲ, ಸಿಲ್ವರ್ ಇದೆ ಫ್ರೆಂಡ್ಸ್. ಅದು ನೋಡಿ, ಅದೇ ಇದನ್ನು ನೀವು ರಿಮೂವ್ ಮಾಡ್ಬೋದು ನೋಡಿ ಈ ರೀತಿ. ಇವಾಗ ಇದನ್ನು ಇನ್ಸರ್ಟ್ ಮಾಡ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಇನ್ಸರ್ಟ್ ಆಗಿದೆ ಈ ರೀತಿ ಫ್ರೆಂಡ್ಸ್. ಇದು ಸ್ವಲ್ಪ ಶೈನಿಂಗ್ ಹೊಡಿತಾ ಇದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಬಂದುಬಿಟ್ಟು ಅನ್ಬಾಕ್ಸಿಂಗ್ ವಿಡಿಯೋ ಬಂದುಬಿಟ್ಟು
ಇಷ್ಟೊತ್ತವರೆಗೂ ನನ್ನ ಚಾನಲಲ್ಲಿ ಈ ವಿಡಿಯೋ ನೋಡಿದ್ದಕ್ಕೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಫ್ರೆಂಡ್ಸ್. ಆವಾಗಲೇ ನಿಮ್ಮೆಲ್ಲರಿಗೂ ನೀವು ಈ ವಿಡಿಯೋ ನೋಡಿದ್ದಕ್ಕೆ ಜಾಸ್ತಿ ಯೂಸ್ ಆಗೋದು.